أعوذ بالله من الشيطان الرجيم. بسم الله الرحمن الرحيم. ಸರ್ವ ಶ್ರೇಷ್ಠ ಅಲ್ಲಾಹನ ಕೃಪೆಯಿಂದ ನಮ್ಮ ಮದನಿ ಮಿಯಾನ್ ಅರಬಿಕ್ ಕಾಲೇಜ್ ಈ ಸುಂದರ ಘಟಿಕೋತ್ಸವ ಅಧ್ಯಕ್ಷತೆಯನ್ನು ವಹಿಸಿರುವ ಹಜರತ್ ಸೈಯದ್ ಕಾಸಿಂ ಅಶ್ರಫ್ ಸಾಹೇಬಿಯವರೇ ಹಾಗೂ ನನ್ನ ಉಪನ್ಯಾಸಕರೇ, ನಮ್ಮ ಸದಸ್ಯದ ಪದಾಧಿಕಾರಿಗಳೇ, ಪಾಲಕರೇ, ಸಭಿಕರೇ ಮತ್ತು ನನ್ನ ಸಹೋದರರೇ, ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತ. ಇಂದು ನಮ್ಮ ಮದನಿ ಮಿಯಾನ್ ಅರಬಿಕ್ ಕಾಲೇಜ್ ವಿದ್ಯಾ ಸಂಸ್ಥೆಯ 27ನೇ ವಾರ್ಷಿಕ ಘಟಿಕೋತ್ಸವದಲ್ಲಿ ಅಲ್ಲಾಹನ ಕೃಪೆಯಿಂದ ಇಸ್ಲಾಮಿನ ವಿದ್ಯೆಯಲ್ಲಿ ಪಾರಂಗತನಾದ ನಮಗೆಲ್ಲರಿಗೂ ಅನುಭವಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ತುಂಬಾ ಸಂತೋಷವಾಗುತ್ತದೆ. ಒಟ್ಟು ಮೊದಲನೇದಾಗಿ ನಮಗೆ ಹೆಮ್ಮೆಯಾಗುತ್ತದೆ, ಏಕೆಂದರೆ ನಾನು ಕರ್ನಾಟಕ ರಾಜ್ಯದ ಅತ್ಯಂತ ಶ್ರೇಷ್ಠ ವಿದ್ಯಾಸಂಸ್ಥೆಯಾದ ಮದನಿ ಮಿಯಾನ್ ಅರಬಿಕ್ ಕಾಲೇಜಿನಲ್ಲಿ ವ್ಯಾಸಂಗ ಮಾಡಲು ಅವಕಾಶ ಪಡೆದು ಈ ಸುಂದರ ಕಾರ್ಯಕ್ರಮದ ಸಾಕ್ಷಿಯಾಗಿರುವೆ. ಜೀವನವು ಕೇವಲ ಹೂವಿನ ಹಾಸಿಗೆ ಅಲ್ಲ, ಮುಳ್ಳಿನ ಹಾಸಿಗೆಯು ಹೌದು, ಆದರೆ ಜೀವಿಸುವವನು ಆತ್ಮಶಕ್ತಿ ಗುಣವಾಗಿ ಅದನ್ನು ಹೂವಾಗಿ ಪರಿವರ್ತಿಸಬಹುದು. ಅನೇಕ ಕಷ್ಟದ ಮೆಟ್ಟಿಲುಗಳನ್ನು ಏರಿ ಇವತ್ತು ನಾವು ಈ ಗುರಿಯನ್ನು ಸಾಧಿಸಿದ್ದೇವೆ. ಸಸಿಯಂತಿದ್ದ ನಮ್ಮನ್ನು ನೀರೆರೆದು ಪೋಷಿಸಿ ಹೆಮ್ಮೆರವಾಗಿಸಿದ ಕೀರ್ತಿ ನಮ್ಮ ಸಂಸ್ಥೆಯ ಅಧ್ಯಕ್ಷರಾದ ಹಜರತ್ ಸೈಯದ್ ಮದನಿ ಮಿಯಾನ್ ಶರೀಫ್ ಜಿಲಾನಿ ಸಾಹಿಬ್ ಇವರಿಗೆ ಸಲ್ಲುತ್ತದೆ. ಇವರ ಕೃಪಾ ಆಶೀರ್ವಾದದಿಂದ ಹಾಗೂ ಹಗಳೆರಡು ನಮಗಾಗಿಯೇ ದುಡಿಯುವ ನಮ್ಮ ಸಂಸ್ಥೆಯ ಉಪನ್ಯಾಸಕರ ಬೋಧನೆಯಿಂದ ನಮ್ಮ ತಂದೆ ತಾಯಿಯ ಆಶೀರ್ವಾದದಿಂದ ಈ ಯಶಸ್ಸು ಪಡೆಯಲು ಅರ್ಹರಾಗಿರುವುದು ನಿಜಕ್ಕೂ ಅವಿಸ್ಮರಣೀಯ. ಕಲ್ಲಿನಂತಿದ್ದ ನಮ್ಮನ್ನು ಕೆತ್ತಿ ಸುಂದರ ಶಿಲ್ಪವಾಗಿ ರಚನೆ ಮಾಡಿರುವ ಈ ಮದನಿ ಮಿಯಾನ್ ಅರಬಿಕ್ ಕಾಲೇಜ್ ಸಂಸ್ಥೆಯ ಬಗ್ಗೆ ವರ್ಣಿಸಲು ಪದಗಳೇ ಸಾಲದು. ತಂದೆ ತಾಯಿಯನ್ನು ಬಿಟ್ಟು ಈ ಕಾಲೇಜಿಗೆ ಬಂದ ನಮ್ಮನ್ನು ಪ್ರೀತಿ ಕಾಳಜಿ ವಿಶ್ವಾಸ ಧಾರೆ ಎರೆದ ಇಂತಹ ಶಿಕ್ಷಕರನ್ನು ಪಡೆದು ನಾವೇ ಪುಣ್ಯವಂತರು. ಉಪ್ಪಿನಲ್ಲಿ ಎಂದು ಹುಳ ಬೀಳದಿಲ್ಲ, ಆದರೆ ಸಿಹಿಯಾದ ಸಕ್ಕರೆಯಲ್ಲಿ ಹುಳ ಬೀಳದೇ ಇತಿಹಾಸವೇ ಇಲ್ಲ. ಜೀವನ ಪಾಠವೊಂದಿಗೆ ಬದುಕಿನ ಪಾಠ ಬೋಧಿಸಿದ ನಮ್ಮ ಶಿಕ್ಷಕರಿಗೆ ನಾವೊಂದು ಚಿರುಋಣಿ. ಈ ಸುಂದರ ಸಮಾರಂಭದ ಸಾಕ್ಷಿಯಾದ ನಮ್ಮ ಜೀವನವನ್ನು ರೂಪಿಸಿದ ನಮ್ಮ ಸಂಸ್ಥೆಯ ಅಧ್ಯಕ್ಷರಿಗೆ, ನನ್ನ ನೆಚ್ಚಿನ ಶಿಕ್ಷಕರಿಗೆ, ಅತಿಥಿ ಬಂಧುಗಳಿಗೆ ನನ್ನ ಅನಂತ ವಂದನೆಗಳು. ಈ ತರಬೇತಿ ಅವಧಿಯಲ್ಲಿ ನಾವು ಯಾರೇ ಯಾವುದೇ ತಪ್ಪುಗಳನ್ನು ಮಾಡಿದರೂ ಇವುಗಳನ್ನು ಕ್ಷಮಿಸಿ ನಮ್ಮ ಮುಂದಿನ ಭವಿಷ್ಯಕ್ಕಾಗಿ ಪ್ರಾರ್ಥಿಸಿರಿ ಎಂದು ವಿನಂತಿಸಿಕೊಳ್ಳುತ್ತೇನೆ. ನನ್ನ ಈ ಅನುಭವದ ಬುತ್ತಿ ಬಿಚ್ಚಲು ಸಹಕರಿಸಿದ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಹೃದಯಪೂರ್ವಕ ವಂದನೆಗಳು. ಮದನಿ ಮಿಯಾನ್ ಅರಬಿಕ್ ಕಾಲೇಜ್ ಇತಿಹಾಸದ ಪುಟಗಳಲ್ಲಿ ಅಮರವಾಗಿರಲಿ ಎಂದು ಹಾರಿಸುತ್ತೇನೆ. ಧನ್ಯವಾದಗಳು. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ.